ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ಸ್ಗಾಗಿ ಬೆಲ್ ಬಟನ್ ಅನ್ನು ಒತ್ತಿ.
ಸೇರಿ ಮುಗಿಸ್ತಾ ಅದೇನು Thank you.
ಸರ್ಕಾರ ಇವತ್ತು ತಮ್ಮನ್ನೆಲ್ಲ ಭೇಟಿ ಮಾಡುವಂತ ಒಂದು ಭಾಗ್ಯ ಸಿಕ್ಕಿದೆ. ಬಹಳ ದಿನದಿಂದ ಬರಬೇಕು ಅಂತ ಹೇಳಿ ಕಾರ್ಯಕ್ರಮ ರೂಪಿಸ್ತಾ ಇದೆ, ಆದರೆ ಕರೋನಾ ಸಂದರ್ಭದಲ್ಲಿ ಅನುಮತಿಗಳು ಇರಲಿಲ್ಲ. ಈಗ ಸ್ವಲ್ಪ ಸಿಡಿಲ್ ಮಾಡಿದ್ದಾರೆ. ನಿನ್ನೆ ನಾನು ವಿಜಯನಗರದ ಹೆಬ್ಬಾಗಿಲಿನಿಂದ ಈ ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ವಿಜಯವನ್ನು ತಂದುಕೊಡಬೇಕು ಅಂತ ಹೇಳಿ ನನ್ನ ಪ್ರವಾಸವನ್ನು ಪ್ರಾರಂಭ ಮಾಡಿದ್ದೇನೆ. ಇವತ್ತು ಮಸ್ಕಿಯಲ್ಲಿ ಬಿಜೆಪಿಯಿಂದ ಬಹಳ ಸಣ್ಣ ಅಂತರದಿಂದ ಸೋತಂಥ ಅಭ್ಯರ್ಥಿಯನ್ನು ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರು ಆ ಕಡೆಯಿಂದ ಬರ್ತಾರೆ, ನಾವೆಲ್ಲ ಹೋಗಿ ನಾನು ಈಶ್ವರ್ ಖಂಡ್ರೆ ಸಿದ್ದರಾಮಯ್ಯನವರು ನಾವೆಲ್ಲ ಸೇರಿ ಸೇರ್ಪಡೆ ಮಾಡಿಕೊಳ್ತಾ ಇದ್ದೇವೆ. ಇಡೀ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೊಪ್ಪಳ, ರಾಯಚೂರು, ಬಳ್ಳಾರಿ ಎಲ್ಲರೂ ಕೂಡ ಚುನಾವಣೆಯನ್ನ ನಡೆಸಲಿಕ್ಕೆ ಬಹಳ ಸನ್ನದ್ಧರಾಗಿದ್ದಾರೆ. ತಯಾರಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಈ ಭಾಗದಲ್ಲಿ ರಾಯಚೂರು, ಕೊಪ್ಪಳ, ಬಳ್ಳಾರಿ ಏನು ರೈತರ ಒಂದು ದೊಡ್ಡ ಸಮಸ್ಯೆ, 900 ರೂಪಾಯಿಗೆ ಭತ್ತದ ಬೆಲೆ ಹಿಡಿದಿದೆ. ಅದಕ್ಕೆ ಈಗಾಗಲೇ ನಾವು ಒತ್ತಾಯ ಮಾಡ್ತಾ ಇದ್ದೇವೆ, ಕನಿಷ್ಠ 500 ರೂಪಾಯಿ ಆದರೂ ಕೂಡ ಬೆಂಬಲ ಬೆಲೆಯನ್ನ ಅವ್ರಿಗೆ ಒಂದು ಕಾಂಪನ್ಸೇಷನ್ ಏನು ಕೊಡಬೇಕು ಅದನ್ನ ಒಂದು 500 ರೂಪಾಯಿ ಆದರೂ ಕೂಡ ಕೊಡಬೇಕು ಅಂತ ಹೇಳಿ ನಾವು ಕಾಂಗ್ರೆಸ್ ಪಕ್ಷ ಮನವಿ ಮಾಡ್ತಾ ಇದೆ. ಕೆಲವು ಕಡೆ ಪರ್ಚೇಸ್ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ ಅಂತೇಳಿ ಒಂದು ಆದೇಶ ಹೊರಡಿಸಿದ್ದಾರೆ. ಆದರೆ ಹಣ ಸಹಾಯ ಮಾಡಬೇಕು, ಪ್ರೋತ್ಸಾಹನ ಸಹಾಯ ಮಾಡಬೇಕು. ಕೊಬ್ಬರಿಗೆ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಕೊಬ್ಬರಿ ಬೆಳೆಯೋರಿಗೊಂದು ಭತ್ತ ಬೆಳೆಯೋರಿಗೊಂದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ರೈತರಿಗೆ ಯಾವ ಗೊಬ್ಬರದ ಬೆಲೆನೂ ಕಡಿಮೆ ಆಗಿಲ್ಲ. ವ್ಯವಸಾಯ ಮಾಡಬೇಕಾದ್ರೆ ಕೂಲಿನೂ ಕೂಡ ಯಾರನ್ನೂ ಕಡಿಮೆ ಮಾಡೋಕೆ ಆಗ್ತಾ ಇಲ್ಲ. ರೈತನ ಬದುಕಿಗೆ ಪ್ರತಿದಿನ ಕೂಡ ಬೆಲೆ ಹೇರ್ತಾ ಇದೆ. ಈ ಮಧ್ಯ ವಿದ್ಯುತ್ ದರವನ್ನು ಕೂಡ 40 ಪೈಸೆ ಹೇರಿಸಿದ್ದಾರೆ. ಸುಮಾರು 7 ಗಂಟೆಗಳ ಕಾಲ ನಾವು ವಿದ್ಯುತ್ತನ್ನು ಕೊಟ್ಟು, ಆದರೆ ನನಗೆಲ್ಲ ಈಗ ಬಳ್ಳಾರಿಲಿ, ಚಿತ್ರದುರ್ಗ, ಕೊಪ್ಪಳ ರೈತರು ಎಲ್ಲ ಕೆಲವು 4 ಗಂಟೆ, 4.5 ಗಂಟೆ ಸೀಮಿತ ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ನಾನು ಒಟ್ಟಾರೆ ಇಡೀ ರಾಜ್ಯದ ಒಂದು ಚಿತ್ರವನ್ನು ಒಂದು 3-4 ದಿನದಲ್ಲಿ ನಾನು ತೆಗೆದುಕೊಳ್ತಾ ಇದ್ದೇನೆ. ಈ ವರ್ಷ ಒಳ್ಳೆ ಮಳೆ ಇದೆ. ಮಳೆ ಇದ್ದರೂ ಕೂಡ ಈ ರೀತಿ ವಿದ್ಯುತ್ತನ್ನು ಸರಿಯಾದ ರೀತಿಯಲ್ಲಿ ಸರಬರಾಜು ಮಾಡಿದೆ. ನಮ್ಮ ಕಾಲದಲ್ಲಿ ಇಡೀ ರಾಷ್ಟ್ರಕ್ಕೆ ರಾಷ್ಟ್ರವನ್ನೇ ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ವಿದ್ಯುತ್ತಲ್ಲಿ ನಾವು ರೂಪಿಸಿ ಒಂದು ಉತ್ತಮವಾದಂಥ ವಿದ್ಯುತ್ತನ್ನು, ಗುಣಮಟ್ಟದ ವಿದ್ಯುತ್ತನ್ನು ಸರಬರಾಜು ಮಾಡುವಂಥ ಕಾರ್ಯಕ್ರಮವನ್ನು ನಾವು ರೂಪಿಸಿ ಕೇಂದ್ರ ಸರ್ಕಾರ ಕೂಡ ನಮಗೆ ಅಭಿನಂದನೆ ಸಲ್ಲಿಸಿದ್ದು ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ಆದರೆ ಯಾಕೆ ಇವತ್ತು ಇವ್ರ ಕೈಯಲ್ಲಿ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ಲೋ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಹಿಂಗೆ ರೈತ ಭಾಳ ಕಂಗಾಲಾಗಿದ್ದಾರೆ. ಬೆಳೆದಂಥ ಭತ್ತಕ್ಕೆ, ಅವನ ಪದಾರ್ಥಕ್ಕೆ ಇವತ್ತು ಬೆಲೆ ಇಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇನೆ, ಕೂಡಲೇ ಬೆಂಬಲ ಬೆಲೆ 500 ರೂಪಾಯಿಯನ್ನು ಘೋಷಣೆ ಮಾಡಬೇಕು. ರೈತರಿಗೆ ವಿದ್ಯುತ್ತಲ್ಲಿ ಏನು ನೀವು 40 ಪೈಸೆ ಜಾಸ್ತಿ ಮಾಡಿದ್ದೀರಿ, ಅದನ್ನು ಕೂಡಲೇ ಈ ಕೊರೋನಾ ವರ್ಷ ಇದು ವ್ಯಾಪಾರ ಎಲ್ಲ ಕರೆಕ್ಟಾಗಿ ಆಗೋವರೆಗೂ ಕೂಡ ಅದನ್ನು ಕಡಿಮೆ ಮಾಡಬೇಕು ಅಂತೇಳಿ ನಾನು ಪಕ್ಷದ ಪರವಾಗಿ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ.
ಈಗಾಗಲೇ ನಮ್ಮ ಸ್ಥಳೀಯ ನಾಯಕರುಗಳು ಪ್ರತಿಭಟನೆಯನ್ನು ಕೂಡ ಮಾಡಿ ಮನವಿಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಗವರ್ನಮೆಂಟ್ ಅನೌನ್ಸ್ಮೆಂಟ್ ಬೆಂಬಲ ಬೆಲೆಗಿಂತ ಅರ್ಧ ಕಡಿಮೆ ಇದೆ. ಇದುವರೆಗೂ ಖರೀದಿ ಮಾಡ್ತಾ ಇಲ್ಲ, ಮತ್ತೆ ಸಿಎಂ ಅವರು ಕೂಡ ಈ ವರ್ಷ ಖರೀದಿ ಮಾಡಕ್ ಆಗಲ್ಲ ಅಂತಾನೂ ಹೇಳಿದ್ದಾರೆ. ನೋಡಿ, ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಗಳಿಗೆ ಸರ್ಕಾರ ಉಳಿಸ್ಕೊಳ್ಳೋದು ಪ್ರಯಾರಿಟಿ, ಅವ್ರಿಗೆ ರೈತರು ಉಳಿಸೋದು ಪ್ರಯಾರಿಟಿ ಅಲ್ಲ. ಅವರು ಚೇರ್ ಭದ್ರ ಇರಬೇಕು, ಅದಕ್ಕೆ ಅವ್ರು ಮಾಡ್ತಾ ಇದ್ದಾರೆ. ಮೆಕ್ಕೆಜೋಳ, ಭತ್ತ, ಕೊಬ್ಬರಿ ಎಲ್ಲ ಅಷ್ಟೇ, ಯಾವುದಕ್ಕೂ ಕೂಡ ಒಂದು ಬೆಲೆನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅವ್ರ ಪ್ರಯಾರಿಟಿ ಅವ್ರ ಚೇರ್ ಇದೆ, ರೈತರನ್ನ ಬದುಕಲ್ಲ. ಅದಕ್ಕೆ ನಾವು ಅದಕ್ಕೆ ನಾನು ಮೂವತ್ತನೇ ತಾರೀಕು ನಾನು ರಾಜ್ಯದ ಎಲ್ಲ ಹಿರಿಯ ನಾಯಕರುಗಳ ಸಭೆ ಕರೆದಿದ್ದೇನೆ. ಬಹಳ ವಿಚಾರ ಚರ್ಚೆ ಇದೆ. ನೀವು ಹೇಳ್ದಂಗೆ ಮರಾಠ ಮಂಡಲ, ಇನ್ನೊಂದು ಸಮಾಜಕ್ಕೆ ಒಂದೊಂದು ಮಂಡಲ, ಬೇರೆ ಬೇರೆ ಎಲ್ಲ ಕೂಡ ಸಮಾಜನ ಒಡಿಲಿಕ್ಕೆ ಏನೇನು ಬೇಕು ಎಲ್ಲ ನಡೀತಾ ಇದೆ. ಸಮಾಜನ ಒಗ್ಗೂಡಿಸ್ಲಿಕ್ಕೆ ಕಾರ್ಯಕ್ರಮ ರೂಪ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಎಲ್ಲ ನಾವು ಚರ್ಚೆ ಮಾಡಿ ನಮ್ಮ ನಿಲುವನ್ನು ವ್ಯಕ್ತಪಡಿಸ್ತೇವೆ ನಾವು. ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.